ರಾಜ್ಯಾದ್ಯಂತ ಲಾಕ್ಡೌನ್ ಜಾರಿ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಪ್ರಯಾಣಿಕರ ಕೊರತೆ ಆಗಬಾರದು ಪ್ರಯಾಣಿಕರಿಗೆ ಬಸ್ಗಳ ಕೊರತೆ ಆಗಬಾರದು ಅಂತ ಹೇಳಿ ಈಗ ಬಸ್ಗಳನ್ನು ಎಕ್ಸ್ಟ್ರಾ ಬಿಡ್ತಾ ಇದೀವಿ ಅನ್ನುವಂತದನ್ನ ಇವತ್ತು ಸಾರಿಗೆ ಸಚಿವರು ಹೇಳಿದ್ದಾರೆ ಬೆಂಗಳೂರಿನಲ್ಲಿ ಇಂದಿನಿಂದ ರಾಜ್ಯಾದ್ಯಂತ ಲಾಕ್ಡೌನ್ ಜಾರಿ ಹಿನ್ನೆಲೆಯಲ್ಲಿ ಯಾರಿಗೂ ತೊಂದರೆ ಆಗದೇ ಇರೋ ರೀತಿಯಲ್ಲಿ ನಾವು ಬಸ್ಗಳನ್ನು ಬಿಡ್ತೀವಿ ಪ್ರಯಾಣಿಕರ ಕೊರತೆ ಆಗುತ್ತೆ ಹೊರತು ಬಸ್ಗಳ ಕೊರತೆ ಆಗಲ್ಲ ಅನ್ನುವಂತ ಒಂದು ಮಾತುಗಳನ್ನು ಹೇಳಿದ್ದಾರೆ ಬೆಂಗಳೂರಿನಲ್ಲಿ ಸಾರಿಗೆ ಸಚಿವ ಲಕ್ಷ್ಮಣ ಸವದಿ ಅವರು ಈಗ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ सो यदे कारणकू बस आगोद बसू करोना नियम पालने एलू कूड़ा करोना नियम बस ओडस्ता है रात्रि ऐट गंटे आगता जन खाली आता है सो आग हेच्चिन जनसंदणी इरोदिल्ल सुमार मूर लक्ष जन आगुवस्तु बस व्यवस्थे इदे नम्मल्लि संपूर्ण व्यवस्थे अस्टू जन ऊरिगे होगोदिल्ल लक्षदष्टु जन होगबहुदु अंत अंदाजिदे ಅನ್ನುವಂತದನ್ನ ಸಾರಿಗೆ ಸಚಿವರು ಹೇಳಿದ್ದಾರೆ ರಾತ್ರಿ 9 ಗಂಟೆ ನಂತರ ಬಸ್ ವ್ಯವಸ್ಥೆ ಇರೋದಿಲ್ಲ ಯಾರೇ ಊರುಗಳಿಗೆ ಹೋಗೋದಾದ್ರೆ ಇವತ್ತು ರಾತ್ರಿ 9 ಗಂಟೆ ಒಳಗು ಪ್ರಯಾಣ ಮಾಡಬಹುದು ಸದ್ಯ ಪರಿಶೀಲನೆ ಮಾಡೋದಿಕ್ಕೆ ಭೇಟಿ ಕೊಟ್ಟಿದ್ದೀನಿ ಅನ್ನುವಂತದನ್ನ ಇವತ್ತು ತಮ್ಮ ಭೇಟಿಯ ವೇಳೆ ಸ್ಪಷ್ಟಪಡಿಸಿದ್ದಾರೆ ಲಕ್ಷ್ಮಣ ಸೌದಿ ಬೆಂಗಳೂರಿನಲ್ಲಿ ಇವತ್ತು ಮೆಜೆಸ್ಟಿಕ್ ರೌಂಡ್ಸ್ ಹಾಕಿರುವಂತ ಸಚಿವ ಲಕ್ಷ್ಮಣ ಸೌದಿ ಈಗ ಮಾತಾಡಿದ್ದಾರೆ ಅವರು ಹೇಳೋ ಪ್ರಕಾರ ಬಸ್ಗಳ ಕೊರತೆ ಆಗೋದಿಲ್ಲ ಎಲ್ಲರಿಗೂ ಎಲ್ಲಾ ರೀತಿಯಾದಂತ ವ್ಯವಸ್ಥೆನ ಮಾಡಿದೀವಿ ಎಲ್ಲರೂ ಸುರಕ್ಷಿತವಾಗಿ ಪ್ರಯಾಣಿಸಿ ಅನ್ನುವಂತ ಒಂದು ಮಾತುಗಳನ್ನ ಹೇಳಿದ್ದಾರೆ ಮತ್ತಷ್ಟು ಡೀಟೇಲ್ಸ್ ನಾವು ಪ್ರತಿನಿಧಿ ಪೂರ್ಣಿಮಾ ನೀಡುತ್ತಾರೆ ಪೂರ್ಣಿಮಾ ಈಗ ಸದ್ಯ ಮೆಜೆಸ್ಟಿಕ್ ನಲ್ಲಿ ಹೇಗಿದೆ ಪರಿಸ್ಥಿತಿ ಜನ ಹೆಚ್ಚಾಗಿ ಬರ್ತಾ ಇದ್ದಾರೆ ಊರು ತಮ್ಮ ತಮ್ಮ ಊರುಗಳಿಗೆ ಹೋಗೋದಿಕ್ಕೆ ವ್ಯವಸ್ಥೆ ಹೇಗಿದೆ ಈಗ ಅವರಿಗೆ ಬಸ್ನ ವ್ಯವಸ್ಥೆ ಇದೆಲ್ಲವೂ ಕೂಡ ಯಸ್ರಮಾನ್ ಈಗಾಗಲೇ ಏನು ಲಾಕ್ ಡೌನ್ ಘೋಷಣೆ ಆದಂತ ಸಮಯದಲ್ಲಿ ಈಗಾಗಲೇ ಸಾಕಷ್ಟು ಜನರು ತಮ್ಮ ಊರುಗಳತ್ತ ಹೋಗುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಸೋ ಈ ಒಂದು ಕಾರಣದಿಂದಾಗಿ ಸಾಕಷ್ಟು ಬಸ್ಗಳ ನಿಯೋಜನೆ ಕೂಡ ಈಗಾಗಲೇ ಮಾಡಲಾಗಿದೆ ಈಗಾಗಲೇ 3 ಲಕ್ಷ ಜನರು ಅಂದ್ರೆ ಊರಿಗೆ ಹೋಗುವಷ್ಟು ಮಂದಿಗೆ ಅವರಿಗೆ ಎಲ್ಲದಕ್ಕೂ ಕೂಡ ಬಸ್ ಫೆಸಿಲಿಟಿ ಸೇರಬೇಕು ಅನ್ನೋ ಕುರಿತಕ್ಕೂ ಕೂಡ ಈಗಾಗಲೇ ಸಾಕಷ್ಟು ಬಸ್ಗಳ ನಿಯೋಜನೆ ಕೂಡ ಮಾಡಲಾಗಿರುವಂತದ್ದು ಈಗ ಸದ್ಯಕ್ಕೆ ಬಸ್ಗಳ ವ್ಯವಸ್ಥೆ ಯಾವ ರೀತಿ ಆಗಿದೆ ಅನ್ನೋ ಕುರಿತಕ್ಕೂ ಕೂಡ ಈಗಾಗಲೇ ಸಾರಿಗೆ ಸಚಿವರಾಗಿದ್ದಂತ ಲಕ್ಷ್ಮಣ ಸವದಿ ಅವರು ಕೂಡ ಈಗಾಗಲೇ ಬಸ್ ಸ್ಟ್ಯಾಂಡ್ಗಳಿಗೆ ಬಂದು ಒಂದು ಪರಿಶೀಲನೆ ನಡೆಸುವುದರ ಮೂಲಕವಾಗಿ ಅಧಿಕಾರಿಗಳ ಜೊತೆ ಕೂಡ ಚರ್ಚೆ ಮಾಡಿದ್ದಾರೆ ಏನಾದರೂ ಬಸ್ಗಳ ಶಾರ್ಟೇಜ್ ಇದೆ ಅಥವಾ ಜನಸಂಖ್ಯೆ ಎಷ್ಟು ಹೆಚ್ಚಾಗ್ತಾ ಇದೆಯೋ ಅದಕ್ಕೆ ತಕ್ಕ ಹಾಗೆ ಬಸ್ಗಳ ನಿಯೋಜನೆ ಕೂಡ ಮಾಡಬೇಕು ಇವತ್ತು 9 ಗಂಟೆವರೆಗೂ ಕೂಡ ಬಸ್ಗಳ ನಿಯೋಜನೆ ಕೂಡ ಮಾಡಲಾಗುತ್ತೆ ಯಾವುದೇ ರೀತಿಯಾಗಿ ಒಬ್ಬರಿಗೂ ಕೂಡ ಬಸ್ ಕೊರತೆ ಇದೆ ಅನ್ನೋ ಕುರಿತು ಕೂಡ ಯಾವುದೋ ಮಾತುಗಳು ಕೇಳಬರಬಾರದು ಅನ್ನೋ ಕುರಿತು ಕೂಡ ಈಗಾಗಲೇ ಅಧಿಕಾರಿಗಳ ಜೊತೆ ಚರ್ಚೆ ಕೂಡ ಮಾಡಿದ್ದಾರೆ ಅದರಂತೆ ಈಗಾಗಲೇ ಬಸ್ಗಳ ಫೆಸಿಲಿಟೀಸ್ ಕೂಡ ಹೆಚ್ಚಳ ಮಾಡ್ತಾ ಇರುವಂತದ್ದು ಈಗಾಗಲೇ ನಿನ್ನೆ ಲಾಕ್ ಡೌನ್ ಇನ್ನು ಮಾಡೋದಕ್ಕೆ ಅಧಿಕೃತವಾಗಿ ಯಾವಾಗ ಘೋಷಣೆ ಮಾಡಿದ್ರು ಸಿಎಂ ಅವಾಗಿನಿಂದ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ವಲಸೆ ಕಾರ್ಮಿಕರು ತಮ್ಮ ಊರುಗಳಿಗೆ ಹೋಗುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಸೋ ಜೊತೆಗೆ ಸಾಕಷ್ಟು ಜನ ಹೋಗ್ತಾ ಇದ್ದಾರೆ ಕೂಡ ಸೋ ನಿನ್ನೆಯಿಂದಲೂ ಕೂಡ ಆ ಒಂದೇ ಗತಿ ಅಂದ್ರೆ ಏರುಗತಿಯಲ್ಲೇ ಸಾಗ್ತಾ ಇದೆ ಒಂದು ರೀತಿಗೆ ವಲಸೆ ಕಾರ್ಮಿಕರು ಹೋಗುವಂತದ್ದು ಸೋ ಅವರಿಗೆ ಏನು ಲಗೇಜ್ ಸಮೇತವಾಗಿ ಅಂತ ಹೋಗ್ತಾ ಇರೋದು ಕಾರಣದಿಂದಾಗಿ ಈಗಲೇ ಬಸ್ಗಳಲ್ಲೂ ಕೂಡ ಸಾಕಷ್ಟು ನಿಯೋಜನೆ ಕೂಡ ಮಾಡಲಾಗ್ತಾ ಇದೆ ಇನ್ನು ಬಂದ ಈ ಲಗೇಜ್ ತೆಗೆದುಕೊಂಡು ಹೋಗುವಂತ ಸಂದರ್ಭದಲ್ಲೂ ಕೂಡ ಅವರಿಗೆ ಸ್ಯಾನಿಟೈಸಿಂಗ್ ವ್ಯವಸ್ಥೆ ಕೂಡ ಈಗಲೇ ಮಾಡಲಾಗ್ತಾ ಇದೆ ಇನ್ನು ಬಸ್ಗಳಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಕಾಣಬಾರದು ಎನ್ನುವಂತ ನಿಟ್ಟಿನಲ್ಲಿ ಅಗತ್ಯ ಕ್ರಮಗಳನ್ನು ಕೂಡ ಈಗಲೇ ಸಾರಿಗೆ ಇಲಾಖೆ ತೆಗೆದುಕೊಂಡಿರುವಂತದ್ದು ರೆಹಮಾನ್ ಓಕೆ ಥ್ಯಾಂಕ್ ಯು ಪೂರ್ಣಿಮಾ